ಸಂದೇಹ ಐತಿ ಹೋಗೋಣ ನಾನು ಒಳಗೆ ಚಪ್ಪಲ್ ಕಲಿ ಹೋಗ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ನಾನು ನಿಮ್ಮ ತೇಜಸ್ವಿನಿ ಎಲ್ಲರೂ ಹೆಂಗಿದ್ದೀರಿ ಆರಾಮಿದ್ದೀರಿ ನಾನಂತೂ ಆರಾಮಿದ್ದೀನಿ ನೋಡಿರಿ ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೋತೀನಿ ಇವತ್ತು ನಾನು ಬೆಳಗ್ಗೆ 11 ಗಂಟೆಗೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮಾಡಾತೀನಿ ನೋಡಿರಿ ಬೇಗ ಬೇಗ ಅಡುಗೆ ಮಾಡ್ಕೊಂಡು ಮತ್ತೆ ಇವತ್ತು ಹೊರಗಡೆ ಹೋಗಬೇಕು ಎಲ್ಲಿಗೆ ಹೋಗ್ತೀನಿ ಅನ್ನೋದು ಮುಂದೆ ನಿಮಗೆ ಹೇಳ್ತೀನಿ ನಿನ್ನೆ ಒಬ್ಬರು ಕಾಮೆಂಟ್ ಮಾಡಿದ್ರು ನಿಮ್ಮ ಕೂದಲು ಬಾಳ ಕಪ್ಪ ಅದಾವ್ರಿ ಯಾವ ಎಣ್ಣೆ ಹಚ್ಕೋತೀರ ಅಂತ ಹೇಳಿ ನಾನು ಪ್ಯಾರಾಶೂಟ್ ಎಣ್ಣೆ ಅಷ್ಟೇ ಹಚ್ಕೋತೀನಿ ರೀ ಅದನ್ನು ಬಿಟ್ಟು ಬೇರೆದೇನೂ ಯೂಸ್ ಮಾಡೋದಿಲ್ಲ ಶ್ಯಾಂಪೂ ಮಾತ್ರ ಹಿಂದೂಲೇಖ ಶ್ಯಾಂಪೂ ಯೂಸ್ ಮಾಡ್ತೀನಿ ಪ್ಯಾರಾಶೂಟ್ ಆಯಿಲ್ ಮತ್ತು ಹಿಂದೂಲೇಖ ಶ್ಯಾಂಪೂ ಇಷ್ಟೇ ಯೂಸ್ ಮಾಡ್ತೀನಿ ನೋಡಿರಿ ಇವೆರಡೂ ಬಿಟ್ಟು ಮತ್ತು ಬೇರೆದೇನೂ ಯೂಸ್ ಮಾಡೋದಿಲ್ಲ ಈಗ ರೊಟ್ಟಿ ಮಾಡೋದು ಮುಗೀತು ರೀ ರೊಟ್ಟಿ ಇವತ್ತು ಜಾಸ್ತಿ ಮಾಡಿಲ್ಲ ಅಷ್ಟೇ ಒಂದು 5-6 ರೊಟ್ಟಿ ಮಾಡಿದ್ದೀನಿ ರೀ ಅದೇ ತವೆದ ಮೇಲೆ ಬೆಂಡೆಕಾಯಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ಒಂದು 1/4 ಕಿಲೋ ಬೆಂಡೆಕಾಯಿ ತಗೊಂಡು ಅದನ್ನು ತೊಳೆದ್ಬಿಟ್ಟು ನೀರೆಲ್ಲ ಬೆಸನ ಕಾಟನ್ ಬಟ್ಟೆಯಿಂದ ಒರೆಸಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ ರೀ ಈಗ ತವೆದ ಮೇಲೆ ಹಾಕಿ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿ ಚೆನ್ನಾಗಿ ಹುರ್ಕೋತೀನಿ ಅಡುಗೆ ಎಣ್ಣೆ ಇಷ್ಟೇ ಯಾಕೆ ಕೆಂಪು ಐತಿ ಅಂತ ನೀವು ಅನ್ಕೋತಿರ್ಬೇಕು ಫ್ರೆಂಡ್ಸ್ ಆದರೆ ಹಬ್ಬದಾಗ ಚಕ್ಲಿ ಫ್ರೈ ಮಾಡಿದ ಎಣ್ಣೆ ಐತೆ ನೋಡ್ರಿ ಇದು ಅದನ್ನು ಚಾಣಿಸಿ ನಾನು ಅಡುಗೆಗೆ ಯೂಸ್ ಮಾಡ್ತಾ ಇದ್ದೀನಿ ಚಕ್ಲಿ ಫ್ರೈ ಮಾಡಿದ ಎಣ್ಣೆ ಐತ್ರಿ ಇದು ಅದಕ್ಕೆ ಇಷ್ಟು ಕೆಂಪಾಗಿ ಕಾಣಿಸತೈತಿ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗೈತ್ರಿ ಇದರಲ್ಲಿ ಒಂದು 5-6 ಸಳ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಅರಶಿನ ಪುಡಿ 2 ಟೇಬಲ್ ಸ್ಪೂನ್ ಮಸಾಲೆ ಖಾರ ಕಟ್ ಮಾಡಿದ ಒಂದು ಟಮಾಟೆ ಹಾಕಿ ಇನ್ನೊಮ್ಮೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು 5-6 ನಿಮಿಷ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಫ್ರೈ ರೆಡಿ ಆಗ್ತೈತೆ ನೋಡಿರಿ ಸಿಂಪಲ್ಲಾಗಿ ಮಾಡಿದ್ದೀನಿ ಇವತ್ತು ತಿನ್ನೋದಕ್ಕೆ ಮಸ್ತ್ ಹತ್ತೈತ್ರಿ ಈ ರೀತಿ ಮಾಡಿದ್ರೂ ಎಲ್ಲರಿಗೂ ಎಲ್ಲರೂ ಹೆಂಗಿದ್ದೀರಿ ಆರಾಮಿದ್ದೀರಿ ನಾನು ಕೂಡ ಆರಾಮಿದ್ದೀನಿ ನೋಡಿರಿ ನೀವು ಕೂಡ ಆರಾಮಿದ್ರಿ ಅಂತ ಅನ್ಕೋತೀನಿ ಟೈಮ್ ಈಗ 1 ಗಂಟೆಗೆ ಆಯ್ತು ನೋಡಿರಿ ಅಡುಗೆ ಅದು ಮಾಡಿ ಊಟ ಮಾಡಿ ರೆಡಿಯಾಗಿ ಮತ್ತೀಗ ಮಾರ್ಕೆಟ್ ಹೊಂಟಿದ್ದೀನಿ ರೀ ಯಾಕಂದ್ರೆ ನಿನ್ನೆ ತೊಗೊಂಡು ಬಂದಿದ್ದ ಸೀರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಯಾಕೋ ಕಲರ್ ಡೌನ್ ಐತೆ ಅಂತ ಹೇಳತ್ತಾರ ಮತ್ತು ಅದನ್ನು ಕೊಟ್ಟು ಬೇರೆ ತೊಗೊಂಡು ಬರೋದಕ್ಕೆ ಹೊಂಟಿದ್ದೇವೆ ನೋಡಿರಿ ಈಗ ಸ್ವಲ್ಪ ಮಜಾ ಗ್ರ್ಯಾಂಡ್ ಅನ್ಸಲ್ ಅಂತ ಹೇಳಿ ಸ್ವಲ್ಪ ವೈಟ್ ಗೋಲ್ಡನ್ ಕಲರ್ ಮಿಕ್ಸ್ ಐತ್ರಿ ಕಲರ್ ಬೇರೆ ಐತೆ ಮತ್ ಬೇರೆ ತುಂಬರ್ನು ಇವತ್ತ ಇವತ್ತ ಕರ್ನಾಟಕ ರಾಜ್ಯೋತ್ಸವ ಐತ್ರಿ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ನಿಮ್ಗೂ ಕೂಡ ನನ್ನ ಕಡೆಯಿಂದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಇಲ್ಲಿ ಗಡಿನಾಡದಾಗ ಮಸ್ತ್ ಆಚರಿಸ್ತಾರೆ ಕರ್ನಾಟಕ ರಾಜ್ಯೋತ್ಸವ ಇಲ್ಲಿ ಯಾಕಂದ್ರ ಇಲ್ಲಿ ಮಹಾರಾಷ್ಟ್ರ ಪ್ಲಸ್ ಕನ್ನಡದವ್ರು ಬಹಳ ಜನ ಅದಾರ ಮಹಾರಾಷ್ಟ್ರ ಜನ ಜಾಸ್ತಿ ಅದಾರ ಅಲ್ಲಿ ಅದಕ್ಕೆ ಇಲ್ಲಿ ಸ್ವಲ್ಪ ಗ್ರ್ಯಾಂಡ್ ಆಗಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರ ನಮ್ಮ ಡಿಪೋದಾಗೂ ಬಸ್ಸಿಗೆ ಡೆಕೋರೇಷನ್ ಮಾಡಿ ಎಲ್ಲ ಮ್ಯಾಗ್ ಮೈಕ್ ಗೀಕ್ ಹಚ್ಚಿ ಎಲ್ಲಾ ಕಡೆ ಮೆರವಣಿಗೆ ಮಾಡ್ತಾರೆ ಊರಾಗ ಮತ್ತೆ ಎಲ್ಲಾ ಸಾಲಿಯವ್ರನ್ನು ಒಂದೊಂದು ಭಾವಚಿತ್ರ ಮಾಡಿ ಮೆರವಣಿಗೆ ಮಾಡ್ತಾರ ಮಸ್ತ್ ಮಾಡ್ತಾರೆ ಇಲ್ಲಿ ಮತ್ತೆ ಇದಕ್ಕಿಂತ ಜಾಸ್ತಿ ಬೆಳಗಾವದಲ್ಲಿ ಮಾಡ್ತಾರ ನಮ್ ಬೆಳಗಾವಿ ಬಹಳ ಗ್ರ್ಯಾಂಡ್ ಬೆಳಗಾವಿ ಫುಲ್ ಎಲ್ಲ ಟಾಪಿಕ್ ಅಲ್ಲಿ ಬೆಳಗಾವಿದಾಗ ಯಾಕಂದ್ರೆ ಅಲ್ಲಿ ಮಹಾರಾಷ್ಟ್ರ ಜನ ಜಾಸ್ತಿ ನಡಿ ಹೋಗ್ಬರ್ ಈಗ ನಡ್ರಿ ಈಗ ಹೋಗಿ ಬರೋಣ್ರಿ
ಅಂಗಡಿ ಇದೆ ಇದೆ ಸಂದೇಹ ಐತಿ ಅದು ನಡಿ ಹೋಗೋಣ ನಾನು ಒಳಗೆ ಚಪ್ಪಲ್ ಕಳಿಬೇಕನ ಕರ್ನೆ ಒಳಗೆ ದೂಡದೈತಲ್ಲ ಸೀರೆ ಅಂಗಡಿನೇ ಈಗ ಬಂದೆವು ನೋಡ್ರಿ ಮನೆಗೆ ಟೈಮ್ 2:30 ಆಗೈತಿ ಆ ಸೀರೆ ಕೊಟ್ಟು ಮತ್ತೆ ಬೇರೆ ಸೀರೆ ತಗೊಂಡು ಬಂದೇನ್ರಿ ಯಾವ ರೀತಿ ಸೀರೆ ತಗೊಂಡು ಬಂದಿನ ಅಂತ ಹೇಳಿ ನಿಮಗೆ ಕೂಡ ತೋರಿಸ್ತೀನಿ ಬ್ಯಾಕ್ ಕ್ಯಾಮೆರಾದಿಂದ ಈ ಕಲರ್ ತಗೊಂಡು ಬಂದೆವು ನೋಡ್ರಿ ಸೀರೆ ಬಿಚ್ಚಿ ತೋರಿಸ್ತೀನಿ ನಿಮಗೆ ಹೆಂಗೈತೆ ಅನ್ನೋದು ನಮ್ಮ ಮನೆಯವರು ಪಸಂದ ಮಾಡ್ಯಾರ ಈ ಸೀರೆ ಸ್ವಲ್ಪ ಶರಗ ಐತೆ ನೋಡ್ರಿ ಈ ಕಡೆ ಶರಗ ಐತೆ ಇದು ದಿವಸ ಒಂದು ಬಿಸ್ ತೋರ್ಸ ಮನೆ ಒಂದು ಬಿಸ್ ತೋರ್ಸಿ ಹಿಂಗ ಐತೆ ನೋಡ್ರಿ ಇವತ್ತು ಒಂದು ಬಿಸ್ ತೋರ್ಸ ಮತ್ತೆ ಏಕ್ ಬಿಡ ಸೀರೆ ಅದನ್ನು ಚಲೋ ಐತೆ ಹಾ ಕಲರ್ ನಿಮಗೆ ಅನ್ಸಾತೈತಲ್ಲ ಡಲ್ಲ ಹಾ ಕಲರ್ ಸ್ವಲ್ಪ ಏ ಡಲ್ ಏನು ಇದ್ದಿತ್ತಲ್ಲ ಚಲೋ ಐತೆ ಅದನ್ನ ಅಂತ ರೇಟ್ ಜಾಸ್ತಿ ಐತೆ ಇದಕ್ಕಿಂತ ರೇಟ್ ರೇಟ್ ನೋಡಿ ಮತ್ತೆ ರಿಟರ್ನ್ ಮಾಡಕ್ಕೆ ಹಚ್ಚಿರು ನಮಗೆ ನೋಡ್ರಿ ನಮ್ಮ ಮನೆಯವರು ರೇಟ್ ನೋಡಿ ರಿಟರ್ನ್ ಮಾಡಕ್ಕೆ ಹಚ್ಚಾರತ್ರಿ ನಮ್ಮ ಸ್ವಸ್ಥ ಮಸ್ತ್ ಸ್ವಸ್ಥ ಹಿಂಗ ಐತೆ ನೋಡ್ರಿ ಇದು ಬ್ಲೌಸ್ ಪೀಸ್ ಚಲೋ ಇದೆ ಮಸ್ತ್ ಐತೆ ಸಾಕಪ್ಪ 1300 ಇಲ್ಲ ರೀ ಅಕ್ಕ 1375 ಅದಕ್ಕೂನು 75 ಡಿಸ್ಕೌಂಟ್ ಮಾಡ್ಯಾರಲ್ಲ ರೀ ಹಾ ಒಂದು 75 ರೂಪಾಯಿ ಮ್ಯಾಲ್ ಡಿಸ್ಕೌಂಟ್ ಮಾಡ್ಯಾರ ಹಂಗೆ ವಾಷಿಂಗ್ ಮಷಿನ್ ನೋಡ್ ಬಂದೆವ ಬರೋ ಟೈಮ್ ಅಲ್ಲಿ ಸ್ವಂತ ಬ್ಯಾಗ್ ಐತಿ ಅದಕ್ಕೆ ವಾಷಿಂಗ್ ಮಷಿನ್ ನೋಡ್ ಬಂದೆವ ಬ್ಯಾಕ್ ಪೇನ್ ತ್ರಾಸ ಆಗತೈತೆ ರೀ ನನಗೆ ಬಾಳ ಡಾಕ್ಟರ್ ನೋಡ್ ಬಂದಾರ ಮತ್ತ ಏನೇನ ಆಗತೈತೆ ನೋಡ್ಬೇಕು ರೀ ಮತ್ತ ನಮ್ಮ ಅತ್ತೆಯವರು ಅದು ಏನು ಅಂತಾರ ಅವರಿಗೂ ಹೇಳಬೇಕಲ್ಲ ರೀ ಕೇಳ ತೋಳೋಣ ಅದಕ್ಕೇನೆ ಅದೇ ಕೇಳಿ ಅವರಿಗೆ ಏನು ಕಂತ ಮ್ಯಾಗ ತೋಳೋದು ಕಂತ ಮ್ಯಾಗ ಒಂದು 2000 2500 ಬಿಳತೈತಿ ಒಂದು 10 ತಿಂಗಳ ಕಂತ ಕಂತ ಮ್ಯಾಗ ತೋಳೋದು ತೋಳೋದು ನಿನ್ನ ಅವ್ರು ನಾಕಿದ್ದೆ ಸೋಲೆ ನೋಡೋಣ ತೋರಿ ನನಗೆ ಅತ್ತೆಯವರಿಗೆ ಅದು ಹೇಳಿ ಡಿಸ್ಕಸ್ ಮಾಡೋಣ ಈಗ ಟೈಮ್ನು 2:30 ಐತ್ರಿ ನಮ್ಮ ಮನೆಯವ್ರನ್ನೂ ಈಗ ಡ್ಯೂಟಿಗೆ ಹೋಗ್ತಾರೆ ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ರತಿಯೊಬ್ಬರು ಲೈಕ್ ಶೇರ್ ಕಾಮೆಂಟ್ ಮಾಡಿ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್ ಬಾಯ್